ಯೂಟ್ಯೂಬ್ನಲ್ಲಿ ಶಿವಮೊಗ್ಗದ ಸುದ್ದಿಗಳನ್ನು ನಿರಂತರವಾಗಿ ಪಡೆಯಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಪ್ರಧಾನಿ ನರೇಂದ್ರ ಮೋದಿ ರಾಷ್ಟ್ರಾದ್ಯಂತ ಪ್ರಾಚೀನ ಸಂಸ್ಕೃತಿಯ ಮರುಸ್ಥಾಪನೆಗೆ ಮುಂದಾಗಿದ್ದಾರೆ. ಈ ವಿಷಯವಾಗಿ ಜಿಲ್ಲಾಧ್ಯಕ್ಷ ಟಿ.ಡಿ. ಮೇಘರಾಜ್ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಇದೇ ಡಿಸೆಂಬರ್ 13ರಂದು ಗಂಗಾ ನದಿಯ ತಟದಲ್ಲಿರುವ ನವೀಕೃತ ಕಾಶಿ ದೇವಾಲಯವನ್ನು ಭವ್ಯ ಕಾಶಿ ದಿವ್ಯ ಕಾಶಿ ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಉದ್ಘಾಟನೆಯನ್ನು ನರೇಂದ್ರ ಮೋದಿಯವರು ನೆರವೇರಿಸಲಿದ್ದಾರೆ. ಜೆ.ಪಿ. ನಡ್ಡಾ ಅವರ ನೇತೃತ್ವ ಹಾಗೂ ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಸಹಕಾರದಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯಲಿದೆ. 1 ತಿಂಗಳ ಕಾಲ ಇಡೀ ದೇಶದೆಲ್ಲೆಡೆ ವಿನೂತನ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಿದ್ದು ಡಿಸೆಂಬರ್ 13ರಿಂದ ಜನವರಿ 14ರವರೆಗೆ ನಡೆಯಲಿದೆ. ಡಿಸೆಂಬರ್ 14ರಂದು ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳೊಂದಿಗೆ ಸಭೆಯನ್ನು ಕರೆಯಲಾಗಿದೆ. ಒಟ್ಟಾರೆ ಇಡೀ ಭಾರತೀಯ ಸಂಸ್ಕೃತಿ ಸಮಗ್ರತೆ ಮತ್ತು ಏಕತೆ ಸಾಧಿಸುವುದು ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ ಎಂದರು. ಈ ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಬಿಜೆಪಿ ಕಾರ್ಯದರ್ಶಿ ಜ್ಞಾನೇಶ್ವರ, ಪಾಲಿಕೆ ಆಡಳಿತ ಪಕ್ಷದ ನಾಯಕ ಎಚ್.ಎನ್. ನಬಸಪ, ಮೋಹನ್ ಸೇರಿದಂತೆ ಇನ್ನಿತರರು ಇದ್ದರು. ನಾಳೆ ದಿನ 13ನೇ ತಾರೀಕು ನಾವೇನು ಗಂಗಾ ನದಿಯ ತಟದಲ್ಲಿರ್ತಕ್ಕಂಥ ಎಲ್ಲ ಭಾರತೀಯರು ಹಿಂದೂಗಳು ನಂಬಿರ್ತಕ್ಕಂಥ ಶಿವನ ಶಿರದಿಂದ ಹುಟ್ಕೊಂಡು ಬಂದಿರತಕ್ಕಂಥ ಗಂಗಾ ನದಿಯ ತಟದಲ್ಲಿರ್ತಕ್ಕಂಥ ನವೀಕೃತವಾದಂಥ ಕಾಶಿಯನ್ನು ಉದ್ಘಾಟನೆಯನ್ನು ಸನ್ಮಾನ್ಯ ನರೇಂದ್ರ ಮೋದಿಯವರು ನೆರವೇರಿಸ್ತಾ ಇದ್ದಾರೆ. ಈ ಉದ್ಘಾಟನೆಗೆ ಭವ್ಯ ಕಾಶಿ ದಿವ್ಯ ಕಾಶಿ ಅಂತಕ್ಕಂಥ ಶೀರ್ಷಿಕೆಯನ್ನು ಕೊಟ್ಟು ವಿನೂತನವಾದಂತಹ ಮತ್ತು ಮಾದರಿಯ ಕಾರ್ಯಕ್ರಮಗಳನ್ನು ಪವಿತ್ರವಾದ ಕಾಶಿಯಲ್ಲಿ ನೆರವೇರಿಸಬೇಕು ಅಂತಕ್ಕಂಥ ಯೋಚನೆಯನ್ನು ಸನ್ಮಾನ್ಯ ನರೇಂದ್ರ ಮೋದಿಯವರು ಯೋಚಿಸಿದ್ದಾರೆ. ಸನ್ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಜೆ.ಪಿ. ನಡ್ಡಾರವರ ನೇತೃತ್ವದಲ್ಲಿ ಸಂಘಟನೆ, ಸನ್ಮಾನ್ಯ ಪ್ರಧಾನಿಗಳ ನೇತೃತ್ವದಲ್ಲಿ ಕೇಂದ್ರದ ಸರ್ಕಾರ, ಸ್ಥಳೀಯ ಸರ್ಕಾರವಾಗಿ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ರವರ ಸರ್ಕಾರದ ಸಹಯೋಗದ ಜೊತೆಗೆ ಒಂದು ಸಪ್ತಾಹ ಉತ್ತರ ಪ್ರದೇಶದಲ್ಲಿ ವಿಶೇಷವಾಗಿ ಕಾಶಿನಲ್ಲಿ ನಡೆದರೆ 1 ತಿಂಗಳ ಕಾಲ ಇಡೀ ದೇಶದಲ್ಲಿ ಇದಕ್ಕೆ ಪೂರಕವಾದಂಥ ಚಟುವಟಿಕೆಗಳು, ವಿನೂತನವಾದಂಥ ಕಾರ್ಯಕ್ರಮಗಳು ನಡೀತಾ ಇದೆ. ನಾಳೆ 13ರಿಂದ ಆರಂಭ ಆದರೆ ಬರ್ತಕ್ಕಂಥ ಸಂಕ್ರಾಂತಿ 14ನೇ ತಾರೀಕಿನವರೆಗೆ, ಜನವರಿ 14ನೇ ತಾರೀಕಿನವರೆಗೆ ಈ ರೀತಿಯ ಕಾರ್ಯಕ್ರಮಗಳು ನಡೀತಾ ಇದೆ. ಈ ನವೀಕೃತವಾದಂತಹ ಧಾರ್ಮಿಕ ನಗರವನ್ನು ಸನ್ಮಾನ್ಯ ಪ್ರಧಾನಮಂತ್ರಿಗಳು ನಾಳೆ 13ರಂದು ಉದ್ಘಾಟನೆ ಮಾಡಿ ಈ ಕಾರ್ಯಕ್ರಮಗಳಿಗೆ ಚಾಲನೆ ಕೊಡ್ತಾ ಇದ್ದಾರೆ. ಇಡೀ ದೇಶಾದ್ಯಂತದ ಧರ್ಮಾಚಾರ್ಯರು, ಭಕ್ತರು, ಸಾಧು ಸಂತರು, ವಿವಿಧ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ವಿಶೇಷವಾಗಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು, ಕೇಂದ್ರದ ಸಚಿವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಈ ಕಾರ್ಯಕ್ರಮ ಒಟ್ಟಾರೆ ಭಾರತೀಯ ಸಂಸ್ಕೃತಿಯ ಸಾಮರಸ್ಯ, ಸಮಗ್ರತೆ ಮತ್ತು ಏಕತೆ ಈ ಎಲ್ಲದರ ಪ್ರತೀಕವಾಗಿ ಈ ಕಾರ್ಯಕ್ರಮಗಳು ಮೂಡಿಬರುತ್ತೆ. ಈ ಸಂಹಿತೆ ಇದೆ, ಹಾಗಾಗಿ ಈಗ ಹೋಗ್ತಾ ಇದ್ದೀವಿ 10ವರೆಗೆ ಇದೆ, 16 ತನಕ ಇದೆ. ಬೆಕ್ಕಿನ ಕಲ್ಮಠ ಅಂತೇಳಿ ನಾವು ನಿಗದಿ ಮಾಡಿ ಪರ್ಮಿಷನ್ ಕೊಡದೆ ಹೋದರೆ ಸಮಸ್ಯೆ ಆಗುತ್ತೆ. 10ವರೆ ನಂತರ ವಿಶೇಷ ಕಾರ್ಯಕ್ರಮ ಅಂತ ಒಂದು ಪ್ರಯತ್ನ ಮಾಡ್ತೀವಿ. ಪ್ರಾಚೀನ ಸಂಸ್ಕೃತಿಯ ಪುನರ್ ಸ್ಥಾಪಿಸುವ ಕನಸು, ಇದರ ಅಂಗವಾಗಿ ದೃಢವಾದ ಹೆಜ್ಜೆ ಕಾಶಿ ವಿಶ್ವನಾಥ ಧಾಮದ ನವೀಕರಿಸಿದ ನಗರವನ್ನು ಲೋಕಾರ್ಪಣೆ ಮಾಡಲಿದ್ದಾರೆ. ನಾಳೆ 13ನೇ ತಾರೀಕು ಲೋಕಾರ್ಪಣೆಗೊಳ್ತಾ ಇರತಕ್ಕಂಥ ಕಾಶಿ ವಿಶ್ವನಾಥ ಧಾಮದಲ್ಲಿ ನಾಳೆ 13ರಿಂದ ಜನವರಿ 14 ಮಕರ ಸಂಕ್ರಾಂತಿಯವರೆಗೆ ವಿವಿಧ ವೈವಿಧ್ಯಮಯ ಮತ್ತು ಜನಸ್ನೇಹಿ ಕಾರ್ಯಕ್ರಮಗಳ ಅನಾವರಣ ಆಗಲಿದೆ. ಇದಕ್ಕೆ ದೇಶದ ಸಾಧು ಸಂತರು, ಭಕ್ತರು, ಬುದ್ಧಿಜೀವಿಗಳು, ಪಕ್ಷದ ಮುಖಂಡರು, ಚುನಾಯಿತ ಪ್ರತಿನಿಧಿಗಳು ದೇಶದ ಮೂಲೆ ಮೂಲೆಗಳಿಂದ ಭಾಗವಹಿಸ್ತಾ ಇದ್ದಾರೆ. ಇದರ ಅಂಗವಾಗಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಸಭೆ, ಮೇಯರ್ಗಳ ಸಮಾವೇಶ, ಕೃಷಿಗೆ ಸಂಬಂಧಪಟ್ಟಂಥ ವಿಚಾರ ಸಂಕಿರಣಗಳನ್ನು ಕಾಶಿಯಲ್ಲಿ ಆಯೋಜಿಸಲಾಗಿದೆ. ಜಾಗೃತಿಗೆ ಪೂರಕವಾಗಿ ದೇಶದ ಎಲ್ಲ ಸ್ಥಳಗಳಲ್ಲಿ ಸ್ವಚ್ಛತೆ ಆಂದೋಲನ, ಧಾರ್ಮಿಕ ಕೇಂದ್ರಗಳಲ್ಲಿ, ಮಠ ಮಂದಿರಗಳಲ್ಲಿ, ಆಶ್ರಮಗಳಲ್ಲಿ ಈ ಕಾರ್ಯಕ್ರಮಗಳ
ನೇರ ಪ್ರಸಾರವನ್ನು ಕೇಂದ್ರ ಸರ್ಕಾರದಿಂದ, ಪಕ್ಷದಿಂದ, ಉತ್ತರ ಪ್ರದೇಶದಿಂದ ಸರ್ಕಾರದಿಂದ ಆಯೋಜಿಸಲಾಗಿದೆ. ಸಪ್ತಪುರಿಗಳು, ಜ್ಯೋತಿರ್ಲಿಂಗಗಳ ಪುನರ್ ಪ್ರತಿಷ್ಠಾನ ಮತ್ತು ಗತಕಾಲದ ವೈಭವಕ್ಕೆ ಮರಳಿಸುವ ಪ್ರಧಾನಿ ಮೋದಿಯವರ ಕನಸು ನನಸಾಗ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಅವರ ಕನಸನ್ನು ನನಸಾಗಿಸೋ ದಿಕ್ಕಿನಲ್ಲಿ, ಜಾಗೃತಿ ಮೂಡಿಸೋ ದಿಕ್ಕಿನಲ್ಲಿ ದೇಶವಾಸಿಗಳಾದ ನಾವೆಲ್ಲರೂ ಕೂಡ ನಮ್ಮ ಕರ್ತವ್ಯವನ್ನು ನಿರ್ವಹಿಸೋಣ. ಆ ದಿಕ್ಕಿನಲ್ಲಿ ನಾವೆಲ್ಲರೂ ನಮ್ಮ ಕರ್ತವ್ಯ ನಿರ್ವಹಿಸೋಣ ಅಂತಕ್ಕಂಥ ತಮ್ಮ ಮೂಲಕ ವಿನಂತಿಯನ್ನು ಮಾಡ್ತಾ ಇದ್ದೀನಿ.